ಕೀರ್ತನೆ 43. ನನ್ನ ನ್ಯಾಯ ನಿರ್ಣಯಿಸು ದೇವ, ನಿರ್ಣಯಿಸು ನನ್ನ ನ್ಯಾಯವನ್ನು ಓ ದೇವ. ವಾದಿಸು ಆ ಭಕ್ತಿಹೀನ ಜನತೆಯ ವಿರುದ್ಧ, ಬಿಡಿಸೆನ್ನನು ವಂಚಕರಿಂದ ಅಧರ್ಮಿಗಳಿಂದ. ನನಗೆ ಕೋಟೆ ನೀನಲ್ಲವೇ, ನನ್ನ ಕೈ ಬಿಟ್ಟಿರುವೆ ಏಕೆ? ಶತ್ರುಬಾಧೆಯಿಂದ ಬಿಕಾರಿಯಂತೆ ನಾನಲೆಯಬೇಕೆ? ಕಳುಹಿಸು ನಿನ್ನ ಜ್ಯೋತಿಯನ್ನು, ನಿನ್ನ ಸತ್ಯವನ್ನು ನನ್ನ ನಡೆಸಲಿಕ್ಕೆ. ಸೇರಿಸಲೆನ್ನನು ನಿನ್ನ ಪವಿತ್ರ ಪರ್ವತಕ್ಕೆ, ನಿನ್ನಯ ನಿವಾಸಕ್ಕೆ. ಬರುವೆನಾಗ ನಿನ್ನ ಬಲಿಪೀಠದ ಬಳಿಗೆ, ನನ್ನಾನಂದ ನಿಧಿಯಾದ ನಿನ್ನ ಸನ್ನಿಧಿಗೆ. ವೀಣೆ ನುಡಿಸಿ ದೇವ ನಿನ್ನ ಸ್ತುತಿಸಲಿಕ್ಕೆ. ಎನ್ನ ಮನವೇ ಚಿಂತಿಸುವೆ ಏಕೆ, ವ್ಯಥೆಪಡುವುದೇಕೆ? ದೇವನಲ್ಲಿಡು ನಂಬಿಕೆ, ಮತ್ತೆ ಸ್ತುತಿಸುವೆ ನಾನಾತನನ್ನು. ಮುಕ್ತಿದಾತ ಪರಮಾತ್ಮ ಆತ ನನಗೆ.